ಹಾಯ್ ಹಲೋ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ನಾನು ನಿಮ್ಮ ಲೋಹಿತ್. ಸೊ ಇವತ್ತಿನ ಟಾಪಿಕ್ ನಾನು ಪೋಲ್ಯಾಂಡ್ ಟ್ರೈನ್ ಬಗ್ಗೆ ವಿಷಯ ತಿಳಿಸ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಸೊ ಇವತ್ತು ತುಂಬ ಖುಷಿ ಆಯಿತು. ನಿನ್ನೆ ಆ್ಯಕ್ಚುಲಿ ಫಸ್ಟ್ ಟೈಮು ಬ್ಯಾಂಗ್ಳೂರು ಟು ಮೈಸೂರು ನಮಗೆ ಒಂದೇ ಭಾರತನ ಇಂಡಿಯಾದಲ್ಲಿ, ಸೌತ್ ಇಂಡಿಯಾದಲ್ಲಿ ಸ್ಪೆಷಲಿ ನಮ್ಮದು ಫಾರಿನ್ ಟ್ರೈನ್ ಅಂದರೆ ಫಾರಿನ್ ಫೆಸಿಲಿಟಿ ಇರುವಂಥ ಟ್ರೈನ್ನ ಫಸ್ಟ್ ಟೈಮ್ ಇನಾಗ್ರೇಟ್ ಮಾಡಿದ್ದಾರೆ ಪಿ ಎಮ್ ಮೋದಿಯವರು. ಸೊ ಆ ಟ್ರೈನ್ ಹೇಗಿತ್ತು, ಬ್ಯಾಂಗ್ಳೂರ್ ಟು ಮೈಸೂರು ಜರ್ನಿ ಹೇಗಿತ್ತು ಅಂತ ಹೇಳ್ಬಿಟ್ಟು ಆಲ್ರೆಡಿ ಎಷ್ಟೊಂದು ಜನ ಬ್ಲಾಗ್ ಮಾಡಿದ್ದಾರೆ. ಅದರದ್ದು ಸ್ವಲ್ಪ ಗ್ಲಿಮ್ಸ್ ಹಾಕ್ತೀನಿ ನಿಮಗೆ. ಸೊ ಅದೇ ಥರ ಟ್ರೈನು ನಾವು ಪೋಲೆಂಡಲ್ಲೂ ನೋಡ್ಬೋದು. ಸೊ ಅದು ಯಾವ ಥರ ಇದೆ ಅಂತ ಹೇಳ್ಬಿಟ್ಟು ತೋರಿಸ್ಕೊಡ್ತೀನಿ, ಬನ್ನಿ ನಿಮಗೆ. ಹೋಗ್ತಿರೋದು ವಂದೇ ಭಾರತ್ ಎಕ್ಸ್ಪ್ರೆಸ್ ಅಲ್ಲಿ ಫಸ್ಟ್ ಜರ್ನಿ ಇದೆ ಆಕ್ಚುಲಿ. ಸೊ ಇಲ್ಲಿ ಅಲ್ಲೂ ಯಾರೋ Insta360 ಇಟ್ಕೊಂಡು ಹೋಗ್ತಾನೆ, ಇಲ್ಲ ವ್ಲಾಗರ್ ಜಾಸ್ತಿ ಇರ್ತಾರೆ ಇವತ್ತು. ಯಾಕಂದ್ರೆ ಇದು ಫಸ್ಟ್ ಟ್ರಿಪ್ ಆಗಿರುತ್ತೆ ವಂದೇ ಭಾರತ್. ಪಬ್ಲಿಕ್ಗೆ ಇವತ್ತೇ ಫಸ್ಟ್ ಅಲೋ ಮಾಡ್ತಿರೋದು. ಸೊ ಇದು ಫಸ್ಟ್ ಜರ್ನಿ ಆಗಿರುತ್ತೆ ಈ ವಂದೇ ಭಾರತ್ ಎಕ್ಸ್ಪ್ರೆಸ್ ಪಬ್ಲಿಕ್ಗೋಸ್ಕರ. ಈಗಷ್ಟೇ ನಾವು ಮೈಸೂರಿಗೆ ಹೋದಾಗ ಟ್ರೈನಲ್ಲಿ ನಮಗೆ ಆಗಿದ್ದು ಎಕ್ಸ್ಪ್ರೆಸ್ಗೆ ಜಸ್ಟ್ 60 ರೂಪೀಸ್ ಆಗಿತ್ತು. ಸೊ ಅದಕ್ಕೆ ಇದಕ್ಕೆ ಕಂಪೇರ್ ಮಾಡಿದ್ರೆ ನಿಮಗೆ ಆಲ್ಮೋಸ್ಟ್ 10 ಟೈಮ್ಸ್ ಜಾಸ್ತಿನೇ ಬರ್ತಿದೆ ಪ್ರೈಸು. ಯಾಕಂದರೆ ಸರ್ವಿಸ್ ಹಂಗೆ ಇರುತ್ತೆ. ನಾವು ಯಾವತ್ತೂ ಅಂದ್ಕೊಂಡಿಲ್ಲ ನಮ್ಮ ಬೆಂಗಳೂರಿಗೂ ಈ ಥರ ಒಳ್ಳೆ ಒಂದು ಮಸ್ತಾಗಿರುವಂಥ ಟ್ರೈನ್ ಬರುತ್ತೆ ಅಂತ. ಸಕ್ಕತ್ತಾಗಿದೆ ಗುರು. ನೋಡಿ ಏನು ಸಕ್ಕತ್ತಾಗಿದೆ ಟ್ರೈನು. ವಾವ್, ಸಕ್ಕತ್ತಾಗಿದೆ ಗುರು. ನೋಡಿ ಎಲ್ಲ ವಿಡಿಯೋ ಮಾಡೋರೆ ಅರ್ಧಕ್ಕರ್ಧ ಇರೋದಿಲ್ಲಿ. ಏನು ಸಕ್ಕತ್ತಾಗಿದೆ ಗುರು ಇದು. ಸೊ ನಾವು ಲಕ್ಕಿ ಆ್ಯಕ್ಚುಲಿ ಫಸ್ಟ್ ಟ್ರಿಪ್ಪಲ್ಲೇ ಹೋಗ್ತಿರೋದ್ರಿಂದ ಎಲ್ಲ ಓಪನ್ ಆಗಲಿ ಅಂತ ಕಾಯ್ತಾ ಇದ್ದಾರೆ. ವಾವ್, ಓಹೋ ವಾವ್, ಒಂಥರ ಮೆಟ್ರೋ ಫೀಲೇ ಬರುತ್ತೆ ನಿಮಗೆ ಇದು ಒಳಗಡೆ ಎಲ್ಲ. ಇನ್ನು C6 ನೋಡಿ ಹೆಂಗಿದೆ ನೋಡಿ. ಸೀಟ್ಗಳೆಲ್ಲ ಸಕ್ಕತ್ತಾಗಿದೆ ಗುರು. ನೋಡಿ ಏನು ಸಕ್ಕತ್ತಾಗಿದೆ ಅಂತ. ವಾವ್, ಫಸ್ಟಲ್ಲಿ ಸಿಕ್ದವ್ರಿಗಂತೂ ಸಕ್ಕತ್ತಾಗಿರುತ್ತೆ. ಇಲ್ಲಿ ನೀವು ನೋಡ್ತೀವಿ ಎಲ್ಲ ತಮಿಳಲ್ಲಿ ಬರೆದ್ಬಿಟ್ಟಿದ್ದಾರೆ ಗುರು. ಸೊ ಚೆನ್ನೈಯಿಂದ ಬರುತ್ತಲ್ಲ ಅದರಿಂದ ತಮಿಳು ನೋಡೋಣ. ಓಕೆ, ಇದೆಲ್ಲ ಫುಡ್ಡು ಏನೇನೋ ಇದೆ ಸರ್. C7 ಯಾವುದಿದೆನಾ? ಎಸ್ ಸರ್, ಥ್ಯಾಂಕ್ ಯು. ಸೊ ಓಕೆ, ಇದೆಲ್ಲ ಬಂದು ನಾರ್ಮಲ್ CC, ಇದು ಚೇರ್ ಕ್ಲಾಸು. ಆಫ್ಕೋರ್ಸ್ ಇದು ಫಸ್ಟ್ ಜರ್ನಿ, ಬಟ್ ಸ್ಟಿಲ್ ಹೈಜಿನಿಕ್ ಆಗಿ ನೀಟಾಗಿ ಮೇಂಟೈನ್ ಮಾಡಬೇಕೆಲ್ಲ. ಇನ್ನೂ ಕರ್ಟನ್ಸ್ ಕೂಡ ಇದೆ ಇಲ್ಲಿ, ಟೆಂಟ್ ಥರ. ಸೊ ಈ ಥರ ಕೊಟ್ಟಿದ್ದಾರೆ ಎಕ್ಸ್ಟ್ರಾ ಸನ್ಶೇಡ್ ಥರ, ಸನ್ಶೇಡ್ ಕೊಟ್ಟಿದ್ದಾರೆ. ಅದನ್ನು ಬೇಕಾದ್ರೆ ಹಾಕೋಬೋದು. ಇದೆಯಲ್ಲ, ಇದು ಬಂದು ಲೈಟ್ಸು, ನಿಮಗೆ ರೀಡಿಂಗ್ ಲೈಟ್ಸು. ಸುಮ್ಮನೆ ಟಚ್ ಮಾಡಿದ್ರೆ ಆನ್ ಆಗುತ್ತೆ. ನೋಡಿ, ಸೊ ಸುಮ್ಮನೆ ಟಚ್ ಮಾಡಿದ್ರೆ ಆನ್ ಆಗುತ್ತೆ ಗುರು. ನೋಡಿ, ಸುಮ್ಮನೆ ಟಚ್ ಮಾಡಿದ್ರೆ ಅಷ್ಟೇ ಇದು. ಸೊ ಮತ್ತೆ ಟಚ್ ಮಾಡಿದ್ರೆ ಆಫ್ ಆಗುತ್ತೆ. ಸೊ ಎಲ್ಲ ಆಟೋಮೆಟಿಕ್ ಡೋರ್ಸ್ ಇವೆಲ್ಲ ನೋಡ್ತಿದ್ದೀರಾ. ಸೊ ಇಲ್ಲಿ ನೀವು ವೆಸ್ಟರ್ನ್ ಟೈಮ್ಸ್ ಟಾಯ್ಲೆಟ್ ಹೆಂಗಿದೆ ಅಂತ ನಿಮ್ಗೆ ತೋರಿಸ್ತೀನಿ. ಹಾಂ, ಪುಷ್ ಬಟನ್ ಟಾಯ್ಲೆಟ್ಸು, ವೆಸ್ಟರ್ನ್ ಸ್ಟೈಲ್ ಎರಡು, ಆ ಕಡೆ ಇಂಡಿಯನ್ ಸ್ಟೈಲ್ ಟಾಯ್ಲೆಟ್ಸು. ಸೊ ಈ ಥರ ಇದೆ ಇಲ್ಲಿ. ಇದೊಂದು ಕಾಂಪ್ಲಿಮೆಂಟ್ರಿ ಆಗಿರುತ್ತೆ. ಯಾಕಂದರೆ ಆಬ್ವಿಯಸ್ಲಿ 500 ಪೇ ಮಾಡ್ತಿದ್ದೀವಿ ಅಂದರೆ ಇದೆಲ್ಲ ಇರಲೇಬೇಕು. ಒಂದೇ ಮಾತ್ರ ಟ್ರೈನು ಈಗ ನಿನ್ನೆ ಉದ್ಘಾಟನೆ ಆಗಿದೆ, ಮೋದಿಯವರು ಉದ್ಘಾಟನೆ ಮಾಡಿದ್ದಾರೆ. ಇದು ತುಂಬ ಅತ್ಯುತ್ತಮವಾದಂಥ ಒಂದು ಸಾರಿಗೆ ವ್ಯವಸ್ಥೆಯಲ್ಲಿ ಟ್ರೈನು ಬಹಳ ಮುಖ್ಯವಾದಂಥ ಪಾತ್ರವನ್ನು ಭಾರತದಲ್ಲಿ ವಹಿಸ್ತದೆ. ಒಂದೇ ಭಾರತ ಟ್ರೈನು ತುಂಬ ಅದ್ಭುತವಾಗಿ ಮತ್ತು ತುಂಬ ಆಧುನಿಕವಾಗಿ ಇದನ್ನು ವಿಸ್ತರಣೆ ಮಾಡಿದ್ದಾರೆ. ಇದು ತುಂಬ ಹೆಮ್ಮೆ ಪಡುವಂಥ ವಿಷಯ ನಮ್ಮ ಭಾರತ ದೇಶಕ್ಕೆ. ಇದು waiting it from quite very long, and though it started in the north side of the India, but not in the south. So I was, very crazily following this. Then when it is going to start, and yesterday when it inaugurated by our honorable Prime Minister, so I thought why I should not visit by the very next day. And seriously, I'm quite very much happy, excited at the same point of time. ನಿಜವಾಗ್ಲೂ ಹೇಳಬೇಕು ಅಂತಂದರೆ ಇಂಥ ಟ್ರೈನು ಕರ್ನಾಟಕದಲ್ಲಿ ಬರುತ್ತೆ ಅಂತ ನಾವು ನಿಜವಾಗ್ಲೂ ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ಆದ್ರೂ ಈ ಟ್ರೈನಲ್ಲಿ ಟ್ರಾವೆಲ್ ಮಾಡೋದು ಒಂಥರ ಅದ್ಭುತ. ಆ್ಯಕ್ಚುಲಿ ಇದಕ್ಕೆ ಮುಂಚೆ ಶತಾಬ್ದಿಲೂ ಎಲ್ಲ ಟ್ರಾವೆಲ್ ಮಾಡಿದ್ದೀವಿ, ಆದರೆ ಸ್ವಲ್ಪ ಡಿಫ್ರೆಂಟಾಗೇ ಇದೆ ನಿಜ ಹೇಳಬೇಕು ಅಂತಂದರೆ.
ತುಂಬ ಸಂತೋಷದ ವಿಷಯ. ಕರ್ನಾಟಕ ಜನತೆಗೆ ಈ ಥರ ಟ್ರೈನು ಮುಂದಕ್ಕೆ ಇನ್ನೂ ಚೆನ್ನಾಗಿ ಬರಲಿ ಅಂತ ಹಾರೈಸ್ತೇನೆ. ಮೋದಿಯವರಿಗೆ ನನ್ನ ಧನ್ಯವಾದಗಳು, ಹಾಗೂ ರೈಲ್ವೆ ಮಿನಿಸ್ಟ್ರಿಗೂ ನನ್ನ ಧನ್ಯವಾದಗಳು. ಇದೇ ಥರ ಕರ್ನಾಟಕದಲ್ಲಿ ಬೆಳೀಲಿ ಅಂತ ನನಗೆ ಆಶಿಸ್ತೇನೆ. It's a very good experience. We enjoyed this travel. We expect much more trains to come for Karnataka. Thanks for the government. ಇದೊಂದು ಅದ್ಭುತವಾದ ಎಕ್ಸ್ಪೀರಿಯನ್ಸು. ನಾವು ಮುಂಚೆ ಎಲ್ಲ ಬರೀ ಕೇಳ್ತಾ ಇದ್ವಿ ಬೇರೆ ಫಾರಿನ್ ಟ್ರೈನ್ಸ್ ಹಿಂಗಿದೆ ಹಂಗಿದೆ ಅಂತ. ಸೊ ಇದು ನಮ್ಮ ಭಾರತಕ್ಕೂ ಬಂದು ನಮ್ಮ ಕರ್ನಾಟಕಕ್ಕೂ ಬಂದಿರೋದು ನಮ್ಮೆಲ್ಲರಿಗೂ ಹೆಮ್ಮೆ ಆಗಿದೆ. ಸೊ ನಮಗೆಲ್ಲ ಖುಷಿ ಕೊಟ್ಟು ತಂದಿದೆ. ಇದೇ ಥರ ಬೇರೆ ಕಡೆಗೂ ಇದೇ ಥರ ಟ್ರೈನ್ಸ್ ಎಲ್ಲ ಕಡೆಗೂ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ತುಂಬ ಖುಷಿ ಆಗುತ್ತೆ. ಫಾರಿನ್ ಟ್ರೈನು ನಾವು ಬ್ಯಾಂಗ್ಳೂರಲ್ಲಿ ನೋಡಬೇಕು ಅಂತ ಹೇಳಿದ್ರೆ ಇದು ತುಂಬ ಖುಷಿ ವಿಷಯನೇ. ಸೊ ಈ ಥರ ಟ್ರೈನ್ಗಳು ನಾವು ಆಲ್ರೆಡಿ ಪೋಲ್ಯಾಂಡಲ್ಲಿ ಆಲ್ರೆಡಿ 5 to 10 ಇಯರ್ಸ್ ಬ್ಯಾಕು ನಾವು ಆಲ್ರೆಡಿ ಈ ಥರ ಟ್ರೈನ್ಗಳು ಇತ್ತು. ಸೊ ಈ ಟ್ರೈನ್ಗಳು ಯಾವ ಥರ ಫೆಸಿಲಿಟಿ, ಇದೇ ಥರ ಫೆಸಿಲಿಟಿ ಇತ್ತು ಅಂತ ಹೇಳ್ಬಿಟ್ಟು ನಾವು ಬನ್ನಿ ನಿಮಗೆ ತೋರಿಸ್ಕೊಡ್ತೀನಿ. ಹಾಯ್ ಫ್ರೆಂಡ್ಸ್, ಇವತ್ತು ಜಾಕೋಪಾನಿಯಾಗಿ ಹೋಗ್ತಾ ಇದ್ದೀವಿ. ಸೊ ಅದ್ರ ಟ್ರಾವೆಲ್ ಜರ್ನಿ ಹೇಗಿತ್ತು ಅಂತ ಹೇಳ್ಬಿಟ್ಟು ನಿಮಗೆ ತೋರಿಸ್ಬೇಕು ಅಂದ್ಕೊಂಡಿದ್ದೀನಿ. ಬನ್ನಿ. ಸೊ ವಾರ್ಸಾದಿಂದ ನೀವು ಜಾಕೋಪಾನಿ ಹೋಗ್ಬೇಕಂದ್ರೆ ಟ್ರೈನಲ್ಲೂ ವಾರ್ಸಾಯಿಂದ ಕ್ರಾಕೋಗೆ ಫಸ್ಟ್ ಟ್ರೈನ್ ತಗೋಬೇಕಾಗುತ್ತೆ. ಅಲ್ಲಿಂದ ಮತ್ತೆ ಬಸ್ಸು ಇಲ್ಲ ಅಂದರೆ ಫೆಸಿಲಿಟಿ ತಗೋಬೋದು. ಡೈರೆಕ್ಟ್ ಬಸ್ ಸಿಕ್ಕಿಲ್ಲ ನಮಗೆ ಆಸ್ ಆಫ್ ನಾವು. ಸೊ ನಾವೇನು ಮಾಡ್ತಾ ಇದ್ದೀವಿ, ಇವಾಗ ಟ್ರೈನ್ ತೊಗೊಂಡಿದ್ದೀವಿ ವಾರ್ಸಾಯಿಂದ ಕ್ರಾಕೋಗೆ, ಮತ್ತು ಅಲ್ಲಿಂದ ಬಸ್ ಜರ್ನಿ ಇದೆ. ಸೊ ಕಂಟಿನ್ಯೂಸ್ ಆಗಿ ನಿಮಗೆ ಜರ್ನಿ ಎಕ್ಸ್ಪೀರಿಯನ್ಸ್ ಹೇಗಿರುತ್ತೆ ಅಂತ ತೋರಿಸ್ತೀನಿ. ಬನ್ನಿ. ಈ ಟ್ರೈನಲ್ಲಿ ನಮಗೆ ಎಲ್ಲ ಸ್ಲೈಡಿಂಗ್ ಡೋರ್ ಸಿಗುತ್ತೆ. ಸೊ ಕೆಲವೊಂದು ಕಡೆ ಆಟೋಮೆಟಿಕ್ ಡೋರ್ ಓಪನಿಂಗ್ ಇರುತ್ತೆ, ಇಲ್ಲಾಂದರೆ ಕೆಲವೊಂದು ಕಡೆ ನಾವು ಡೋರ್ ಬಟನ್ ಪ್ರೆಸ್ ಮಾಡಿದ್ರೆ ಡೋರ್ ಓಪನ್ ಆಗುತ್ತೆ. ಸೊ ಆ ಥರ ಸ್ಲೈಡಿಂಗ್ ಡೋರ್ ಇರುತ್ತೆ, ತುಂಬ ಕನ್ವೀನಿಯೆಂಟ್ ಇರುತ್ತೆ. ಸೊ ಅದಾದಮೇಲೆ ನೀವು ಸೀಟಿಂಗ್ ಅರೇಂಜ್ಮೆಂಟ್ ನೋಡ್ಬೋದು. 4 ಸೀಟ್ ಇರೋದು, ತುಂಬ ಕಂಫರ್ಟಬಲ್ ಸೀಟ್ ಇರುತ್ತೆ. ಒಂಥರ ಲಕ್ಸುರಿ ಬಸ್ಸಲ್ಲಿರೋವಂಥ ಸೀಟಿಂಗ್ ಅರೇಂಜ್ಮೆಂಟ್ ಇರುತ್ತೆ. ಎವ್ರಿ ಟೈಮು ಒಂದೊಂದು ಕಂಪಾರ್ಟ್ಮೆಂಟ್ಗೂ ನಿಮಗೆ ಸ್ಲೈಡಿಂಗ್ ಡೋರ್ ಸಿಗುತ್ತೆ ಇಲ್ಲಿ ನಿಮಗೆ. ಸೊ ನೀವು ಹುಷಾರಾಗಿ ನೋಡಿಕೊಂಡು ಹೋಗಬೇಕಾಗತ್ತೆ. ಸೊ ಕೆಲವೊಂದು ಕಡೆ ನಿಮಗೆ ಪೆಟ್ಸು ಅಲೌ ಮಾಡ್ತಾರೆ. ಸೊ ಇಲ್ಲಿ ಈ ಟ್ರೈನಲ್ಲಿ ನಾವು ಪೆಟ್ಸ್ ಎಷ್ಟೊಂದು ನೋಡ್ಬೋದು. ನಿಮಗೆ ಬರಬೇಕಾದ್ರೆ ತೋರಿಸ್ತೀನಿ ನಾನು. ಸೊ ಇಲ್ಲಿ ನೋಡ್ಬೋದು ನೀವು ಬ್ಲ್ಯಾಕ್ ಡಾಗ್. ಸೊ ನಮ್ಮ ಜೊತೆಗೇನೆ ಟ್ರಾವೆಲ್ ಮಾಡ್ತಾ ಇದೆ. ಸೊ ಈ ಸ್ಲೈಡಿಂಗ್ ಡೋರಲ್ಲಿ ನಮಗೆ ಬಟನ್ ಇರುತ್ತೆ, ಯಾಕೆಂದರೆ ಯಾವಾಗಲೂ ಆಟೋ ಓಪನ್ ಇದ್ಬಿಟ್ರೆ ನಮಗೆ ತುಂಬ ಇಲ್ಲಿ ಎನಿ ಟೈಮು ನಮಗೆ ಡೋರ್ ಓಪನ್ ಆಗ್ತಾ ಇರುತ್ತೆ, ಕ್ಲೋಸ್ ಆಗ್ತಾ ಇರುತ್ತೆ. ಸೊ ಅದಕ್ಕೋಸ್ಕರ ಇಲ್ಲಿ ಬಟನ್ ಸಿಸ್ಟಮ್ ಮಾಡಿದ್ದಾರೆ. ಸೊ ಯಾರಾದರೂ ಬಂದಾಗ ಬಟನ್ ಸ್ವಿಚ್ ಮಾಡಿಬಿಟ್ಟು ಒಳಗಡೆ ಹೋಗ್ಬೋದು. ಸೊ ಇಲ್ಲಿ ನೋಡಿ ನಿಮಗೆ ಟ್ರೈನ್ ವ್ಯೂ, ಎಂಟ್ರಿ ಎಕ್ಸಿಟ್ ಮಾಡೋದಕ್ಕೆ ಡೋರ್ಸ್ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು ಈ ಥರ ಇದೆ. ಸೊ ಇಲ್ಲಿ ನಮಗೆ ಬಾತ್ರೂಮ್ ನೋಡ್ಬೋದು, ಎಷ್ಟು ಕ್ಲೀನಾಗಿದೆ ಫೆಸಿಲಿಟಿ, ಬಾತ್ರೂಮ್ ಫೆಸಿಲಿಟಿ. ಅದಲ್ಲದೆ ನಮಗೆ ಇಲ್ಲಿ ನಮ್ದೇನಾದರೂ ಎಕ್ಸ್ಟ್ರಾ ಲಗೇಜ್ ಇದ್ದರೆ ಇದನ್ನೆಲ್ಲನೂ ದೊಡ್ಡ ಲಗೇಜಸ್ನೆಲ್ಲ ಇಲ್ಲೇ ಇಟ್ಬಿಡ್ಬೋದು, ಒಳಗಡೆ ತೊಗೊಂಡೋಗೋದಕ್ಕೆ ಕಷ್ಟ ಆಗುತ್ತೆ. ಸೊ ಇಲ್ಲಿಂದ ನಾವು ನಮಗೆ ಒಂದು ಮಿನಿ ರೆಸ್ಟೋರೆಂಟ್ ಇದೆ ಒಳಗಡೆ, ಟ್ರೈನ್ ಒಳಗಡೆ. ಸೊ ತುಂಬ ಚೆನ್ನಾಗಿದೆ ಇದು. ಸೊ ನಿಮ್ಗೇನಾದರೂ ಊಟ ಮಾಡಬೇಕು ಅಂದರೆ, ಲೈಟಾಗಿ ಸ್ನ್ಯಾಕ್ಸ್ ಏನಾದರೂ ತೊಗೋಬೇಕು ಅಂತಂದರೆ ಇಲ್ಲಿ ಮಿನಿ ರೆಸ್ಟೋರೆಂಟ್ಗೆ ಬಂದುಬಿಟ್ಟು ನೀವು ಏನು ಬೇಕಾದರೂ ತೊಗೋಬೋದು. ಜ್ಯೂಸು ಇಲ್ಲ ಸ್ನ್ಯಾಕ್ಸು, ಬರ್ಗರ್ಸು, ಸೊ ಎಲ್ಲ ಆ ಥರ ಐಟಮ್ಸ್ಗಳು ಎಲ್ಲಾದರೂ ನಿಮಗೆ ಎಲ್ಲದೂ ಸಿಗುತ್ತೆ.
ಸೊ ಅದಾದಮೇಲೆ ನಿಮಗೆ ತಗೊಂಡು ಸ್ನ್ಯಾಕ್ಸ್ನ ಬೇಕಾದ್ರೆ ಇಲ್ಲಿ ಕುತ್ಕೊಂಡು ಸ್ವಲ್ಪ ಹೊತ್ತು ಕುತ್ಕೊಂಡು ಟೈಮ್ ಪಾಸ್ ಮಾಡಿಕೊಂಡು ಇಲ್ಲಿ ತಿನ್ನೋದಕ್ಕೂ ಜಾಗ ಇದೆ. ಸೊ ಸೇಮ್ ರೆಸ್ಟೋರೆಂಟ್ ಟೈಪ್, ಮಿನಿ ರೆಸ್ಟೋರೆಂಟ್ ಟೈಪ್ ಇದೆ. ಸೊ ಅದಾದಮೇಲೆ ನಾವು ಇಲ್ಲಿ ನೋಡ್ತಾ ಇದ್ದೀರ ನೀವು, ನನಗಿಲ್ಲಿ ಸ್ವಲ್ಪ ಕಷ್ಟ ಆಗಿಬಿಡ್ತು. ಯಾವುದೋ ಬ್ಲ್ಯಾಕ್ ಡಾಗ್ ಇತ್ತು, ಸೊ ಅದರ ಜೊತೆ ಅಲ್ಲೇ ಹೋಗ್ಬೇಕಾಯ್ತು. ಸ್ವಲ್ಪ ಹೆದರಿಕೆ ಆಗ್ತಾಯಿತ್ತು, ಬಟ್ ಇಟ್ಕೊಂಡಿದ್ದಾರೆ ನೋಡಿ ಅವರು. ನೋ ಪ್ರಾಬ್ಲಮ್, ನೀವು ಈ ಥರ ಬಂದಾಗ ಟ್ರೈನಲ್ಲಿ ಜರ್ನಿ ಮಾಡ್ಬೋದು. ಸೊ ಏನು ತೊಂದರೆ ಆಗೋದಿಲ್ಲ. ಸೊ ಹೋಪ್ ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊತೀನಿ ನಿಮಗೆ. ಸೊ ಈ ಥರ ಟ್ರೈನು ನಾವು ಈ ಥರ ಈಗ ಬ್ಯಾಂಗ್ಳೂರಲ್ಲಿ ಇಂಡಿಯಾದಲ್ಲೂ ನೋಡ್ತಾ ಇದ್ದೀವಿ. ಸೊ ಇದೇ ಥರ ಟ್ರೈನು ನಾವು ಇನ್ನೂ ಹೆಚ್ಚು ಬರಲಿ ಅಂತ ಅಂದ್ಕೊತೀನಿ, ನಾನು ಆಶಿಸ್ತೀನಿ. ಸೊ ಎಲ್ಲರಿಗೂ ಗುಡ್ ಲಕ್ ಅಂತ ಹೇಳ್ಬಿಟ್ಟು ನಾವು ಥ್ಯಾಂಕ್ಸ್ ಫ್ರೆಂಡ್ಸ್, ಥ್ಯಾಂಕ್ಸ್ ಫಾರ್ ವಾಚಿಂಗ್ ದಿಸ್ ವಿಡಿಯೋ. ಹೋಪ್ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದ್ಕೊತೀನಿ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಮಾಡಿ, ಮತ್ತು ಬೆಲ್ ಐಕಾನ್ ಪ್ರೆಸ್ ಮಾಡೋದು ಮರಿಬೇಡಿ. ಮತ್ತು ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ ಮತ್ತೆ ಬರ್ತೀನಿ. ಥ್ಯಾಂಕ್ ಯು ವೆರಿ ಮಚ್.